ಬೆಂಗಳೂರು ವಿವಿ ಕುಲಪತಿ ಪ್ರಭುದೇವ್ ಒಂದು ಕಡೆ, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು ಮತ್ತೊಂದು ಕಡೆ. ಬಜೆಟ್ ಯಾವ ಹಾಲ್ನಲ್ಲಿ ಮಂಡಿಸಬೇಕು ಅನ್ನೋದೇ ಈ ವೈಮನಸ್ಸಿಗೆ ಕಾರಣ. ಗಂಟೆಗಟ್ಟಲೆ ಹೀಗೆ ನಡೆದು ಕೊನೆಗೆ ಪ್ರಭುದೇವರ ಇಚ್ಛೆಯಂತೆ ಸೆಮಿನಾರ್ ಹಾಲ್ನಲ್ಲೇ ಬಜೆಟ್ ಅನ್ನು ಮಂಡಿಸಲಾಯಿತು. ಆದರೆ 225 ಕೋಟಿಯ ವಿವಿ ಬಜೆಟ್ ಬಗ್ಗೆ ಆರೋಗ್ಯಕರ ಚರ್ಚೆ ನಡೆಯಲೇ ಇಲ್ಲ. ಬೆಂಗಳೂರು ವಿವಿಯ ಆಂತರಿಕ ಸಂಘರ್ಷ ಇಂದು ಮತ್ತೆ ಸ್ಫೋಟಗೊಂಡಿತು. ಈ ಸಂಘರ್ಷಕ್ಕೆ ಕಾರಣ ವಿವಿಯ ಬಜೆಟ್ ಯಾವ ಹಾಲ್ನಲ್ಲಿ ಮಂಡಿಸಬೇಕು ಅನ್ನೋದು. ಸೆಮಿನಾರ್ ಹಾಲ್ನಲ್ಲೇ ಬಜೆಟ್ ಮಂಡಿಸಬೇಕು ಅನ್ನೋದು ಕುಲಪತಿ ಎನ್ ಪ್ರಭುದೇವ್ ಹಠ. ಬೋರ್ಡಿಂಗ್ ಹಾಲ್ನಲ್ಲೇ ಮಂಡಿಸಬೇಕು ಅನ್ನೋದು ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರ ಪಟ್ಟು. ಇಬ್ಬರು ಪಟ್ಟು ಬಿಡಲಿಲ್ಲ. ತಮ್ಮ ಪಟ್ಟು ಹಿಡಿದು ಪ್ರಭುದೇವ್ ಸೆಮಿನಾರ್ ಹಾಲ್ನಲ್ಲೇ ಒಬ್ಬರೇ ಕೂತಿದ್ರು. ಸದಸ್ಯರೆಲ್ಲ ಬೋರ್ಡಿಂಗ್ ಹಾಲ್ನಲ್ಲಿ ಕೂತಿದ್ರು. Meeting was announced here, and why should I go to somewhere else, and which was arranged without my knowledge and without my permission? Facilities ishtu meeting agide. ಇದುವರೆಗೆ ಫೆಸಿಲಿಟೀಸ್ ಏನು ಬೇಕೋ ಕೇಳಿದ್ರೆ ವಿ ವಿಲ್ ಅಟೆಂಡ್ ಟು ಇಟ್. ನಿರ್ದಿಷ್ಟವಾದ ಸ್ಥಳ ಜ್ಞಾನಭಾರತಿ ಕ್ಯಾಂಪಸ್ಸಲ್ಲಿ ಅಕಾಡೆಮಿಕ್ ಕೌನ್ಸಿಲ್ ಮೀಟಿಂಗ್ ಮಾಡೋದಕ್ಕೆ ಇದೆ ಆ ಸಭೆಗೆ. ಆ ಜಾಗದಲ್ಲಿ ಮಾಡಿದ್ರೆ ಹೆಚ್ಚು ಸೂಕ್ತ. ಅಲ್ಲಿ ಮೈಕ್ ಇದೆ, ಒಂದು ಡೆಸ್ಕ್ ಇದೆ, ನಾವು ಕುಳಿತು ಅಕಾಡೆಮಿಕ್ ಇಶ್ಯೂನ ಚರ್ಚೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಈ ಸಂಘರ್ಷ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಹೊರಹೊಮ್ಮಿತು. ಬರೋಬ್ಬರಿ ಒಂದೂವರೆ ಗಂಟೆ ಅವರೊಂದು ಕಡೆ ಇವರೊಂದು ಕಡೆ ಕೂತಿದ್ರು. ಕೊನೆಗೆ ವಿಸಿ ಹಾಗೂ ರಿಜಿಸ್ಟರ್ ನಡುವೆ ಮಾತುಕತೆ ನಡೆದು ಸೆಮಿನಾರ್ ಹಾಲ್ನಲ್ಲೇ ಬಜೆಟ್ ಮಂಡನೆ ಆಯಿತು. ಈ ಪ್ರತಿಷ್ಠೆಗಳು ಅಣ ಪ್ರತಿಷ್ಠೆಗಳು ವಿಶ್ವವಿದ್ಯಾಲಯನ ಬಲಿ ಕೊಡೋ ಅಂತ ಇದಕ್ಕೆ ನಾನು ಅವಕಾಶ ಕೊಡಲ್ಲ. ಆದರೆ ಎಲ್ಲೆಲ್ಲಿ ಯಾವ್ಯಾವ್ದು ನಡಿಬೇಕೋ ಇನ್ಮೇಲೆ ಅಲ್ಲೇ ನಡೀಲಿ ಅಂತ ಯಾರೋ ಒಬ್ಬರು ಮೆಂಬರ್ ಹೇಳಿದ್ರು. ಇನ್ಮೇಲೆ ಜ್ಞಾನಭಾರತಿನಲ್ಲೇ ಅಕಾಡೆಮಿಕ್ ಕೌನ್ಸಿಲ್ ಮಾಡಲಿಕ್ಕೆ ನಾನು ಕ್ರಮ ಕೈಗೊಂಡೆ. ಒಟ್ಟು 225 ಕೋಟಿಯ ಈ ಬಜೆಟ್ನಲ್ಲಿ ರಾಮನಗರದಲ್ಲಿ ಪಿಜಿ ಸೆಂಟರ್ ಆರಂಭಕ್ಕೆ ಮೊದಲ ಹಂತದಲ್ಲಿ 50 ಲಕ್ಷ, ಹಾಸ್ಟೆಲ್ ಅಭಿವೃದ್ಧಿಗೆ 10 ಕೋಟಿ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿಗೆ 5 ಕೋಟಿ, ಅಂಧ ವಿದ್ಯಾರ್ಥಿಗಳು ಹಾಗೂ ಒಬ್ಬಳೆ ಮಗಳಿರೋ ವಿದ್ಯಾರ್ಥಿನಿಯರ ಸ್ಕಾಲರ್ಶಿಪ್ 500 ರಿಂದ 1000ಕ್ಕೆ ಏರಿಸಲಾಯಿತು. ಆದರೆ ವಿಸಿ ಹಾಗೂ ಸದಸ್ಯರ ನಡುವಿನ ಸಂಘರ್ಷದಿಂದಾಗಿ ಬಜೆಟ್ ಕುರಿತು ಆರೋಗ್ಯಕರ ಚರ್ಚೆ ನಡೆಯಲೇ ಇಲ್ಲ. ಮಸೂದ್, ಸುವರ್ಣ ನ್ಯೂಸ್, 24x7 ಬೆಂಗಳೂರು. ಇನ್ನು ಬಿಬಿಎಂಪಿಗೆ ಬಂದರೆ ಇವತ್ತು ಬಿಬಿಎಂಪಿಯ ಮುಖ್ಯ ಲೆಕ್ಕಾಧಿಕಾರಿ ಕಚೇರಿಗೆ ಬೀಗ ಜಡಿಲಾಯಿತು. ಬೀಗ ಜಡಿದಿರೋದು ಖುದ್ದು ಲೆಕ್ಕಪತ್ರ ಸ್ಥಾಯಿ ಸಮಿತಿ. ಹಲವಾರು ಲೋಪದೋಷಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಆದರೆ ಇದಕ್ಕೆ ಬಿಬಿಎಂಪಿ ವಿಪಕ್ಷ ನಾಯಕರು ವಿರೋಧಿಸಿದ್ದಾರೆ. ಅವ್ರು ಹೇಳ್ತಾ ಇದ್ರಲ್ಲ, ಕ್ಲೋಸ್ ಆಗಿದ್ರೆ ಅಕೌಂಟ್ ಲೋನ್ ಅಕೌಂಟ್ ಅಂತ ಹೆಂಗ್ ಕಳಿಸಿರೋ ದುಡ್ಡು? ಒಂದು ರೂಪಾಯಿ ಆಗ್ಲಿ, ಒಂದು ಕೋಟಿ ಆಗ್ಲಿ, 3 ರೂಪಾಯಿ ಆಗ್ಲಿ, ಅಕೌಂಟ್ ಬೇಕಲ್ಲ, ಅದು ಮೈಂಟೆನೆನ್ಸ್ ಮಾಡ್ಬೇಕಲ್ಲ. ಅದೆಲ್ಲಿ ಬಂದಿರೋ ದುಡ್ಡನ್ನ ಬ್ಯಾಂಕ್ ಗಳಿಗೆ ಹಾಕೊಳ್ದಿರ ನೀವು? ಇಷ್ಟಿಷ್ಟೊಂದು ಹಂಗಂಗೆ ಬಿಟ್ಟಿದ್ರಲ್ಲ ಅಮೌಂಟ್ನ. 3249 ಜನ ಎಕ್ಸ್ಟ್ರಾ ದುಡ್ಡು ಸಂಬಳ ತಗೋತಾ ಇದಾರೆ, ಅದ್ರ ಇದುವರೆಗೂ ನೀವು ಲೆಕ್ಕ ಕೊಟ್ಟಿಲ್ಲ, ಇವತ್ತು ಇನ್ನೂ ಸ್ಟಾಪ್ ಬೇಕು ಅಂತಾರೆ. ಹೀಗೆ ಬೀಗ ಜಡ್ದಿರೋದು ಬಿಬಿಎಂಪಿಯ ಮುಖ್ಯ ಲೆಕ್ಕಾಧಿಕಾರಿಯ ಕಚೇರಿಗೆ. ಇದಕ್ಕೆ ಕಾರಣ ಕಚೇರಿಯಲ್ಲಿ ಆಗುತ್ತಿದ್ದ ಕರ್ತವ್ಯ ಲೋಪ. ಇಂದು ಕಚೇರಿಯ ತಪಾಸಣೆ ನಡೆಸಿದ ಲೆಕ್ಕಪತ್ರ ಸ್ಥಾಯಿ ಸಮಿತಿಗೆ ಹಲವಾರು ಲೋಪದೋಷಗಳು ಕಂಡು ಬಂದವು. ಕಮಿಷನರ್ ಆದೇಶವಿಲ್ಲದೆ ಹಣ ಬಿಡುಗಡೆ ಮಾಡಿರೋದು, ಚೆಕ್ಗಳನ್ನು ಬ್ಯಾಂಕಿಗೆ ಹಾಕದಿರೋದು, ಕಳೆದೆರಡು ವರ್ಷಗಳಿಂದ ಕಡತಗಳ ವಿಲೇವಾರಿಯಾಗದಿರೋದು, ಹೀಗೆ 10 ಹಲವು ಲೋಪದೋಷಗಳು ಬೆಳಕಿಗೆ ಬಂದವು. ಈ ಹಿನ್ನೆಲೆಯಲ್ಲಿ ಕಡತಗಳನ್ನು ಸೀಜ್ ಮಾಡಿ ಮುಖ್ಯ ಲೆಕ್ಕಾಧಿಕಾರಿ ಕಚೇರಿಗೆ ಬೀಗ ಹಾಕಲಾಯಿತು. ಏನು ಅಕೌಂಟಬಿಲಿಟಿ ಅಂತ ಇರ್ತದೆ, ಇವ್ರು ಯಾರು ಕೂಡ ಅಕೌಂಟಬಿಲಿಟಿನಿಲ್ಲ, ಆನ್ಸರಬಿಲಿಟಿನಿಲ್ಲ. ಈ ಒಂದು ದೃಷ್ಟಿಯಿಂದ ಯಾವುದೇ ಸರಿಯಾದ ರೀತಿಯ ಸಮರ್ಪಕವಾದ ಉತ್ತರ ಕೊಡದೇ ಇರೋದ್ರಿಂದ ಇವತ್ತಿನ ದಿವಸ ನಾವು ಇದನ್ನು ಸೀಜ್ ಮಾಡಿದ್ದೇವೆ. ಮತ್ತು ಅಲೋಕೇಷನ್ ಆಫ್ ವರ್ಕು, ಯಾವ್ಯಾವ ಕ್ಲರ್ಕು ಅಥವಾ ಯಾವ್ಯಾವ ಎಸ್ ಡಿ ಎಫ್ ಅವ್ರವ್ರ ಕೆಲಸ ಜವಾಬ್ದಾರಿಯನ್ನು ನಿರ್ವಹಿಸಬೇಕು, ಅದನ್ನು ನಿರ್ವಹಿಸದೆ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಕೂಡ ಇವರು ಮಾಡ್ತಾ ಇದ್ದಾರೆ. ಎಲ್ಲಿ ಹಣ ಬರ್ತದೆ ಅದನ್ನು ಮಾತ್ರ ಇವರು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯ ಲೆಕ್ಕಾಧಿಕಾರಿ ಕಚೇರಿಗೆ ಬೀಗ ಜಡಿದ ಸ್ಥಾಯಿ ಸಮಿತಿಗೆ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸಿವೆ. ಲೆಕ್ಕಪತ್ರ ಸ್ಥಾಯಿ ಸಮಿತಿಗೆ ಈಗ ಬೀಗ ಹಾಕುವ ಅಧಿಕಾರ ಕೊಟ್ಟವರು ಯಾರು ಅನ್ನೋದು ವಿಪಕ್ಷದ ಪ್ರಶ್ನೆ. ಒಂದು ಅಕೌಂಟ್ ಸೆಕ್ಷನ್ನ ಅಧಿಕಾರಿಗಳು ಕಡತಗಳನ್ನ ಸರಿಯಾಗಿ ವಿಲೇವಾರಿ ಮಾಡ್ತಾ ಇಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಆಧಾರದ ಮೇಲೆ ಅವರು ಹೋಗಿ ಕಚೇರಿಯ ಮೇಲೆ ದಾಳಿ ಮಾಡಿದ್ದಾರೆ. ಈ ಅಧಿಕಾರವನ್ನು ಆಯುಕ್ತರು ಮಾಡಬೇಕಾದಂಥದ್ದು. ಅವ್ರ ಗಮನಕ್ಕೆ ತರದಿರ ಇವರು ಮಾಡಿರೋವಂಥ ಏನು ಕೇಂದ್ರ ಕಚೇರಿಯ ಒಂದು ಬೀಗ ಹಾಕುವಂಥ ಪ್ರಕ್ರಿಯೆಗೆ ನಾನು ಖಂಡಿಸ್ತಾ ಇದ್ದೇನೆ. ಭ್ರಷ್ಟಾಚಾರ ತಡೆಗೆ ಸ್ಥಾಯಿ ಸಮಿತಿ ಈ ಕೆಲಸ ಮಾಡಿದೆ. ಆದರೆ ಕಮಿಷನರ್ ಆದೇಶ ಆಗಲಿ ಅಂತ ಕಾಯ್ತಾ ಕೂತ್ರೆ ಅಧಿಕಾರಿಗಳು ಬಿಬಿಎಂಪಿಯನ್ನೇ ಗುಡಿಸಿ ಗುಂಡಾಂತರ ಮಾಡ್ತಾರೆ. ಅದೇನೇ ಇರಲಿ, ಪಾಲಿಕೆ ಅಧಿಕಾರಿಗಳು ಸ್ವಲ್ಪ ಜವಾಬ್ದಾರಿ ಕಲಿಯಬೇಕಿದೆ. ಅಶ್ವಿನಿ, ಸುವರ್ಣ ನ್ಯೂಸ್, 24x7 ಬೆಂಗಳೂರು.
ಇವತ್ತು ಪೀಣ್ಯದಲ್ಲೊಬ್ಬ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸುಂದರ ಪತ್ನಿ, ಕೆಲವೇ ತಿಂಗಳಲ್ಲಿ ಅಪ್ಪನಾಗೋ ಅದೃಷ್ಟ, ಉತ್ತಮ ಕೆಲಸ, ಆದರೂ ಅದೇನಾಗಿತ್ತೋ ಗೊತ್ತಿಲ್ಲ. ಪ್ರಶಾಂತ್ ಎಂಬಾತ ನೇಣಿಗೆ ಶರಣಾಗಿದ್ದಾನೆ, ತನ್ನ ಸಾವಿಗೆ ತಾನೇ ಕಾರಣ ಅಂತ ಪತ್ರ ಬರೆದಿದ್ದಾನೆ. ನನ್ ಗಂಡ ಫೋನ್ ಪಿಕ್ ಮಾಡ್ತಿಲ್ಲ, ಸ್ವಲ್ಪ ನೋಡಿ ಹೇಗಂತ ಬಂದಿತ್ತು ಕಾಲ್. ಹೋಗಿ ನೋಡಿದ್ರೆ ಬಾಗಿಲು ಮುಚ್ಚಿತ್ತು, ಪ್ರತಿಕ್ರಿಯೆ ನೋಡೋರು ಯಾರೂ ಇರಲಿಲ್ಲ. ಕಿಟಕಿ ಸಂದಿಯಿಂದ ನೋಡಿದಾಗಲೇ ಗೊತ್ತಾಗಿದ್ದು ಆತ ನೇಣಿಗೆ ಶರಣಾಗಿದ್ದಾನೆ ಅಂತ. ಬಾಗಿಲು ತೆಗಿಯಕ್ಕಾಗಿಲ್ಲ. ಸೊ ಆಮೇಲೆ ಏನು ಮಾಡಿದಾರೆ, ಇಲ್ಲಿ ನಮ್ಮ ಟೆನೆಂಟ್ ಇನ್ನೊಬ್ರು ಇಸ್ಮೇಲ್ ಅಂತ, ಅವ್ರಿಗೋಗಿ ಕರೆದ್ಬಿಟ್ಟು ಹೇಳಿದಾರೆ. ಅವ್ರು ಕಿಟಕಿಯಲ್ಲಿ ನೋಡಿದಾರಲ್ಲ ಇಸ್ಮೇಲ್ ಅವರೇ, ಕಿಟಕಿಯಲ್ಲಿ ನೋಡಿದ್ದಾರೆ. ಅವಾಗ ಸ್ವಲ್ಪ ಇದರ ಏನೋ ಇದೆ ಅಂತ ಆಮೇಲೆ ಎಲ್ಲ ನೇಬರ್ಸ್ ಲೈಕ್ ಕಾಣಿಸ್ತಂತೆ. ಸೊ ಆಮೇಲೆ ಏನಾಗಿದೆ, ಎಲ್ಲ ಕ್ರೌಡ್ ಬಂದು ನಾವು ಹೌಸಲ್ಲಾಗಿ ಫೋನ್ ಮಾಡಿದೋ. ಅದಕ್ಕೆ ನಾನು ಮಲಗಿದಾಗ ಒಂದೇ ಎಬ್ಬಿಸಿದ್ರು ನನಗೆ, ಇಸ್ಮೇಲ್ ಯಾಕೋ ಪ್ರಸಾದ್ ಅವರು ಬಾಲ್ ತೆಗಿತಾ ಇಲ್ಲ, ಸ್ವಲ್ಪ ನೋಡಿ ಅಂತಂದು ಹೇಳಿದರು. ಸರಿ, ಬರೋವಷ್ಟೊತ್ತಿಗೆ ನೋಡಿದೆ ನಾನು, ಇಲ್ಲೆಲ್ಲ ಡೋರೆಲ್ಲ ತೆಗೆದೆ ನಾನು, ಡೋರೆಲ್ಲ ಬಾಗಿಲು ಬಡಿದೆ, ಕಿಟಕಿ ಬಾಗಿಲು ಬಡಿದೆ, ಏನು ಮಾಡಿದ್ರೆ ಹೇಳಲಿಲ್ಲ. ಆಮೇಲೆ ನನಗೆ ಡೌಟ್ ಆಯಿತು, ಅಲ್ಲಿ ಡೌಟ್ ಬರೋತ್ತಿಗೆ ಈಗ ಕಿಟಕಿದ ಸಂಧಿ ಇದೆ, ಅಲ್ಲಿಂದ ನೋಡಿದೆ ಕಾಲ್ ಮಾತ್ರ ಕಾಣಿಸ್ತು. ಧಾರವಾಡ ಮೂಲದ ಪ್ರಶಾಂತ್ ಪೀಣ್ಯದ ಕೆಂಪೇಗೌಡ ನಗರದಲ್ಲಿ ವಾಸವಾಗಿದ್ರು. ಖಾಸಗಿ ಕಂಪನಿಯಲ್ಲಿ ಮೆಕ್ಯಾನಿಕಲ್ ಅಡ್ವೈಸರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ರು. ಇವರ ಪತ್ನಿ ಬಾಣಂತನಕ್ಕೆಂದು ಊರಿಗೆ ಹೋಗಿದ್ರು, ಅದೇನಾಯ್ತೋ ಗೊತ್ತಿಲ್ಲ. ಪ್ರಶಾಂತ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನನ್ನ ಸಾವಿಗೆ ನಾನೇ ಕಾರಣ, ನನ್ನ ಹೆಂಡತಿ ಮಗುವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತೆಲ್ಲ ಡೆತ್ ನೋಟ್ನಲ್ಲಿ ಬರೆದಿಟ್ಟು ಬದುಕಿಗೆ ವಿದಾಯ ಹೇಳಿದ್ದಾರೆ. ಗಂಡ ಫೋನ್ ರಿಸೀವ್ ಮಾಡದೇ ಇದ್ದಾಗ ಮನೆ ಓನರ್ಗೆ ಪತ್ನಿ ಕಾಲ್ ಮಾಡಿದಾಗಲೇ ಗೊತ್ತಾಗಿದ್ದು ತನ್ನ ಗಂಡ ಇನ್ನಿಲ್ಲ ಅಂತ. ಪ್ರಶಾಂತ್ ಸಾವಿಗೆ ಸೂಕ್ತ ಕಾರಣ ತಿಳಿದು ಬಂದಿಲ್ಲ. ಪ್ರಕರಣ ದಾಖಲಿಸಿಕೊಂಡಿರುವ ಪೀಣ್ಯ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಮೃತನ ದೇಹವನ್ನ ರಾಮಯ್ಯ ಆಸ್ಪತ್ರೆಗೆ ಸಾಗಿಸಲಾಗಿದೆ. ನಾಗೇಂದ್ರ ಬಾಬು, ಕ್ರೈಂ ಬ್ಯೂರೋ, ಸುವರ್ಣ ನ್ಯೂಸ್ 24/7. ಮೊನ್ನೆ ತಾನೇ ನಡೆದಿದ್ದ ಜೋಡಿ ಕೊಲೆ ಪ್ರಕರಣ ಸಂಬಂಧ ಮತ್ತಷ್ಟು ಆರೋಪಿಗಳನ್ನು ಬಂಧಿಸಲಾಗಿದೆ. ಕೊಲೆ ನಡೆದ ಕೆಲವೇ ಕ್ಷಣಗಳಲ್ಲಿ 8 ಜನರನ್ನ ಬಂಧಿಸಲಾಗಿತ್ತು. ಇವತ್ತು ಮತ್ತೆ 4 ಆರೋಪಿಗಳನ್ನ ಆರ್ಎಂಸಿಯಾರ್ಡ್ ಪೊಲೀಸರು ಬಂಧಿಸಿದ್ದಾರೆ. ರೇಣುಕಾ ಪ್ರಸಾದ್, ಹರೀಶ್, ಮಂಜುನಾಥ್, ದಿಲೀಪ್ ಬಂಧಿತರು. ಗೊರ್ಗುಂಟೆಪಾಳ್ಯದಲ್ಲಿ ಕಿಶೋರ್ ಹಾಗೂ ಕೇಶವ್ ಅನ್ನೋರ ಕೊಲೆ ನಡೆದಿತ್ತು. ಈ ಸಂಬಂಧ ಆರ್ಎಂಸಿಯಾರ್ಡ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದರು. ಈವರೆಗೆ ಒಟ್ಟು 12 ಜನರನ್ನ ಬಂಧಿಸಲಾಗಿದೆ. ಇನ್ನಿಬ್ಬರು ಆರೋಪಿಗಳಾದ ಪಿವಿ ಕಿರಣ್ ಹಾಗೂ ಕೆಎಸ್ ಶಿವಕುಮಾರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದು ಅವರಿಬ್ಬರ ಬಂಧನ ಆಗಬೇಕಿದೆ. ಬೇಸಿಗೆ ಬಂತು ಅಂದ್ರೆ ಬೆಂಗಳೂರಲ್ಲಿ ನೀರಿಗಾಗಿ ಪರದಾಟ ಆರಂಭ. ಹಾಗೆಯೇ ನೀರು ಉಳಿಸೋದಕ್ಕೆ ಅಧಿಕಾರಿಗಳ ಸಾಹಸವೂ ಆರಂಭ ಆಗುತ್ತೆ. ಬೆಂಗಳೂರಲ್ಲಿ ಆಗ್ತಾ ಇರೋ ನೀರು ಸೋರಿಕೆ ತಡೆಯೋದಕ್ಕೆ ಜಲಮಂಡಳಿ ಒಂದು ಯೋಜನೆಯನ್ನ ರೂಪಿಸಿದೆ. ಮುಂದಿನ ತಿಂಗಳಿಂದ ಯೋಜನೆ ಆರಂಭವಾಗಲಿದೆ. ಆದರೆ ಇದು ಸಫಲವಾಗುತ್ತಾ ಅನ್ನೋದು ಜನರ ಪ್ರಶ್ನೆ. ಬೇಸಿಗೆ ಬಂದ್ರೆ ನೀರಿನ ಸಮಸ್ಯೆ ನಮ್ಮ ಅಧಿಕಾರಿಗಳು ಜನಪ್ರತಿನಿಧಿಗಳ ಕಣ್ಣಿಗೆ ಬೀಳುತ್ತೆ. ಈಗಾಗಲೇ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಉಲ್ಬಣಗೊಂಡಿದ್ದು ನೀರಿನ ಸೋರಿಕೆ ಕಡಿಮೆ ಮಾಡಲು ಜಲಮಂಡಳಿ ಮುಂದಾಗಿದೆ. ಬೇರೆಲ್ಲ ನಗರಗಳಲ್ಲಿ 10-15% ನೀರಿನ ಲೆಕ್ಕ ಸಿಗುತ್ತಿಲ್ಲ, ಆದರೆ ಬೆಂಗಳೂರಲ್ಲಿ ಅದರ ಪ್ರಮಾಣ 36%. ಇದನ್ನ 16%ಕ್ಕಿಳಿಸಲು ಜಲಮಂಡಳಿ ಯೋಜನೆಯೊಂದನ್ನು ಕೈಗೆತ್ತಿಕೊಳ್ಳಲು ನಿರ್ಧರಿಸಿದೆ. 180 ಕೋಟಿಯ ಈ ಯೋಜನೆ ಮುಂದಿನ ತಿಂಗಳು ಚಾಲನೆಯಾಗಲಿದೆ. ಯೋಜನೆಯಲ್ಲಿ ಎಲ್ಲ ಗೃಹ ಬಳಕೆಯ ನೀರಿನ ಸಂಪರ್ಕ ಬದಲಾಗಲಿದೆ. ಕಬ್ಬಿಣದ ಪೈಪ್ಗಳ ಜಾಗದಲ್ಲಿ ಪಾಲಿಥೀನ್ ಪೈಪ್ಗಳು ಬರಲಿವೆ. ಸೋರಿಕೆ ಕಂಡುಹಿಡಿಯೋದಕ್ಕೋಸ್ಕರ ನಾವು ಸೌತ್ ಡಿವಿಜನಲ್ಲಿ ನಾವು ನೆಕ್ಸ್ಟ್ ಏಪ್ರಿಲಿಂದ ನಾವು ಒಂದು ಮೆಗಾ ಪ್ರಾಜೆಕ್ಟ್ ತೊಗೊಂಡಿದ್ದೀವಿ. ಆ ಮೆಗಾ ಪ್ರಾಜೆಕ್ಟಲ್ಲಿ ತೊಗೊಂಡು ಅದನ್ನು DMAಗಳು ಮಾಡಿ ಅದನ್ನು ಕಂಡುಹಿಡಿತೀವಿ ಎಷ್ಟು ನೀರು ಸೋರಿಕೆ ಆಗ್ತದೆ ಅಂತ. ಇವಾಗ ನಮಗೆ 32-37% ಸೋರಿಕೆ ಆಗ್ತಿದೆ, ಅದನ್ನು ತಡೆಗಟ್ಟಲು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಆದರೆ ಈ ಯೋಜನೆ ಎಷ್ಟು ಸಫಲವಾಗುತ್ತೆ ಅನ್ನೋದೇ ಅನುಮಾನ. ಯಾಕೆ ಅಂದರೆ ಪ್ರತಿ ಬಾರಿ ಜಲಮಂಡಳಿ ನೀರು ಸೋರಿಕೆ ತಡೆಯಲು ಕ್ರಮ ಕೈಗೊಳ್ಳುತ್ತೆ, ಆದರೆ ಅದು ಸಫಲ ಆಗಲ್ಲ ಅನ್ನೋದು ಜನರ ಅಭಿಪ್ರಾಯ. ಇಲ್ಲಿ ನೀರು ಸೋರಿಕೆ ಆಗ್ತಾ ಇದೆ, ಜಲಮಂಡಳಿ ಅವರು ಬಗ್ಗೆ ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ. ಇನ್ನು ಯಾವ ಸಿಸ್ಟಮ್ನಲ್ಲಿ ಏನು ಮಾಡಿದ್ರೆ ಗೊತ್ತಿಲ್ಲ. ಈಗ ಮತ್ತೆ ಹೊಸ ಸಿಸ್ಟಮ್ ಏನೋ ಮಾಡಬೇಕು ಅಂತ ಇದ್ದಾರೆ. ಪೈಲಟ್ ಅಂತ ಪೈಲಟ್ ಪ್ರೋಗ್ರಾಮ್ ಬಂದುಬಿಟ್ಟು ಬೆಂಗಳೂರು ಸೌತಲ್ಲಿ ಅನಿಸುತ್ತೆ, ನಾರಾಜ ಜಯನಗರದಲ್ಲಿ. ಸೊ ಇವರು ಇದನ್ನೆಲ್ಲ ಯಾವಾಗ ಮಾಡ್ತಾರೋ ಪ್ರತಿ ವರ್ಷ ಹೇಳ್ತಾರೆ.
ಆ ಒಂದು ಪ್ರಾಡಕ್ಟ್ ಮಾಡ್ತೀವಿ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಯಾವುದೂ ಆಗ್ತಾ ಇಲ್ಲ. ಸದ್ಯಕ್ಕಂತೂ ಬೆಂಗಳೂರಿನ ಅಗ್ರದಾದಂಥ ನೀರಿನ ಬವಣೆ ಹೆಚ್ಚಿಗೆ ಆಗಿದೆ. ಈ ಬಾರಿಯಾದರೂ ನೀರು ಸೋರಿಕೆಗೆ ಕಡಿವಾಣ ಬೀಳಲಿ. ಯೋಜನೆ ಮುಗಿಯೋದ್ರೊಳಗೆ ಬೇಸಿಗೆ ಮುಗಿತು, ನೀರಿನ ಸಮಸ್ಯೆಯೂ ಇಲ್ಲ ಅಂತ ಜಲಮಂಡಳಿ ಯೋಜನೆಯನ್ನೇ ಮರೆತರೆ ಕಷ್ಟ ಕಷ್ಟ. ವೆಂಕಟರಮಣ್, ಸುವರ್ಣ ನ್ಯೂಸ್ 24/7, ಬೆಂಗಳೂರು.